ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ಬಂದು ನಾವು ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ರೀಸೆಂಟಾಗಿ ನಿಮ್ಗೆ ಗೊತ್ತಾಗಿರುತ್ತೆ, ಸದ್ಗುರು ಅವ್ರು ಬಂದು ಇನಾಗ್ರೇಟ್ ಮಾಡಿಬಿಟ್ಟು ಹೋಗ್ಯಾರ. ಜೊತೆಗೆ ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾನೂ ಬಂದಿದ್ದರು. ಸೊ ಆ ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ನಮ್ಮ ಪ್ಲೇಸಿಂದ ಆಲ್ಮೋಸ್ಟ್ ಲೈಕ್ 50 to 60 kilometers ಇದೆ. ಸೊ ಇವಾಗ ಟೈಮ್ ಬಂದು 3:00. ಸೊ ಆಲ್ಮೋಸ್ಟ್ ಲೈಕ್ 1 hour ಆಗುತ್ತೆ ಹೋಗೋದಕ್ಕೆ. ಸೊ ನಾನು ಟ್ರಾವೆಲ್ ಮಾಡೋದನ್ನೇನು ಕ್ಯಾಪ್ಚರ್ ಮಾಡೋಲ್ಲ, ಡೈರೆಕ್ಟಾಗಿ ಅಲ್ಲೇ ಹೋಗಿ ಸಿಗೋಣ, ಬನ್ನಿ. A few hours later. ಅಂತೂ ಇಂತೂ ಆಫ್ಟರ್ 2 hours ಆಫ್ ಡ್ರೈವ್ ಫೈನಲಿ ರೀಚ್ ಆದ್ವಿ. ನೋಡಿ, ಇದೇ ಆರ್ಚು. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸೊ ನೀವೇನೋ ಪ್ಲ್ಯಾನ್ ಮಾಡಬೇಕಿದ್ರೆ ಯೋಚನೆ ಮಾಡಿ, ಯಾಕಂದರೆ ಇವಾಗ ತಾನೇ ಇನಾಗ್ರಲ್ ಆಗಿರೋದ್ರಿಂದ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಬನ್ನಿ, ಮುಂದೆ ಹೋಗೋಣ. ಸೊ ರೋಡ್ ರೆಡಿ ಆಗ್ತಾಯಿದೆ, ನೀವೇ ನೋಡ್ಬೋದು. ಸೊ ಅದರಿಂದ ಸ್ವಲ್ಪ ಧೂಳುಗಳಿದೆ. ಸೊ ನನ್ನ ಮಗ ಇದನ್ನು ನೋಡಿಬಿಟ್ಟು, ಅಲ್ಲಿ ಬೆಟ್ಟ ಎಲ್ಲ ಕ್ವಾರಿ ಥರ ಆಗಿರೋದ್ರಿಂದ KGF ಮೂವಿಲಿ ಇದೆಯಲ್ಲ ಅದೇನಾ ಅಂತ ಕೇಳ್ತಿದ್ದ. ಫೈನಲಿ ಬಂದ್ವಿ. ಪಾರ್ಕಿಂಗ್ ಗಾಡಿಗಳು ನೋಡಿ ಹೆಂಗಿದೆ, ಅಪ್ಪ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಥರ ಆಗ್ಬಿಟ್ಟಿದೆ. ಶಿವ ನೋಡಿದ ತಕ್ಷಣ ಫುಲ್ಲು ಖುಷಿ ಆಗ್ಬಿಟ್ವಿ. ಸೊ ಇದು ಪ್ರೈವೇಟ್ ಪ್ರಾಪರ್ಟಿ ಅಂತ. ಸೊ ಇಲ್ಲಿ ಪಾರ್ಕ್ ಮಾಡಿದ್ರೆ 50 rupees ಒಂದು ಗಾಡಿಗೆ. ಸೊ ಏನು ಮಾಡೋಕ್ಕಲ್ಲ, ಇಲ್ಲಾಂದರೆ ಈ ಥರ ಕ್ಯೂ ಅಲ್ಲಿ ಹೋಗ್ಬೇಕು. ಬನ್ನಿ, ಹೋಗೋಣ. ಫೈನಲಿ ಬಂದ್ವಿ. ಫೈನಲಿ ಬಂದ್ವಿ. ಜನ ನೋಡಿ ಹೆಂಗಿದ್ದಾರೆ. ಸೊ ಇದು ನಾಗರಕಲ್ಲು. ಕರೆಕ್ಟಾಗಿ ನಿಮಗೆ ಶಿವನ್ ಸ್ಟ್ಯಾಚು ಇದೆಯಲ್ಲ ಅದ್ರ ಎದುರುಗಡೆನೆ ಸಿಗುತ್ತೆ ದರ್ಶನ ಮಾಡೋಕ್ಕೆ. ಬನ್ನಿ, ಹೋಗೋಣ. ನೋಡಿ ಇದೆ. ಹೇ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ಹೋಪ್ಫುಲಿ ನಿಮಗೆ ಒಳ್ಳೆ ದರ್ಶನ ಸಿಕ್ತು ಅಂತ. ಸೊ ಇನ್ನೂ ಏನೂ ಮಾಡಿಲ್ಲ. ಸೊ ಇವಾಗ ಇನಾಗ್ರಲ್ ಆಗಿರೋದ್ರಿಂದ ಹೋಗ್ತಾ ಹೋಗ್ತಾ ಡೆವಲಪ್ಮೆಂಟ್ಸ್ಗಳು ಬರುತ್ತೆ. ಬನ್ನಿ, ಸಿಗೋಣ ಮುಂದೆ ವಿಡಿಯೋದಲ್ಲಿ. ಅಲ್ಲಿವರೆಗೂ ತಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಟೇಕ್ ಕೇರ್. ಬಾಯ್ ಬಾಯ್.